ನಮಸ್ಕಾರ ಸ್ನೇಹಿತರೆ. ವಿಶ್ವಾದ್ಯಂತ ಪ್ರತಿದಿನ ಒಂದಲ್ಲ ಒಂದು ಪ್ರಾಕೃತಿಕ ಘಟನೆಗಳು ಸಂಭವಿಸುತ್ತಾನೆ ಇರುತ್ತವೆ. ಇದರಲ್ಲಿ ಎಷ್ಟೋ ಘಟನೆಗಳು ಗೊತ್ತಿಲ್ಲದ ಹಾಗೆ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿ ಬಿಡುತ್ತವೆ. ಅಂತಹ ಕೆಲವು ದುರ್ಘಟನೆಗಳ ಚಿತ್ರಣವನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತೋರ್ಸಕ್ಕೆ ಹೋಗ್ತಾ ಇದ್ದೀನಿ. ಇಂತಹ ಘಟನೆಗಳನ್ನು ನೋಡಿದರೆ ನಿಮ್ಮ ಹೃದಯದ ಬಡಿತ ನಿಜಕ್ಕೂ ಸ್ತಬ್ಧವಾಗೋದು ಗ್ಯಾರಂಟಿ. ಯಾಕಂದರೆ ಈ ಘಟನೆಗಳು ನೀವು ಮೊದಲು ಯಾವತ್ತೂ ನೋಡಿರದ ಘಟನೆಗಳಾಗಿವೆ. ಇಂತಹ ಘಟನೆಗಳು ಈ ವಿಶ್ವದಲ್ಲಿ ನಡೆಯುತ್ತವೆ ಎನ್ನುವುದನ್ನು ನೀವು ಯೋಚನೆ ಮಾಡಲು ಪ್ರಾರಂಭಿಸಬೇಕಾಗುತ್ತದೆ. ಹಾಗಾದರೆ ತಡ ಯಾಕೆ, ಈ ವಿಡಿಯೋನ ಶುರು ಮಾಡೋಣ. ಶುರು ಮಾಡುವ ಮೊದಲು ಒಂದು ವೇಳೆ ನೀವು ಈ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಸ್ನೇಹಿತರೆ, ನೀವು ಮಳೆಗಾಲದ ಸಮಯದಲ್ಲಿ ನೀರಿನ ಮಳೆಯನ್ನು ನೋಡಿದ್ದೀರಾ. ಆನೆಕಲ್ಲಿನ ಮಳೆಯನ್ನು ಕೂಡ ನೀವು ನೋಡಿರಬಹುದು. ಆದರೆ ಯಾವತ್ತಾದರೂ ಮೀನುಗಳ ಮಳೆಯನ್ನು ಕಂಡಿದ್ದೀರಾ ಅಥವಾ ಕೇಳಿದ್ದೀರಾ? ಇಲ್ಲವಾದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಹೌದು, ಮೀನಿನ ಮಳೆ ಅಂದರೆ ಎಲ್ಲರಿಗೂ ಆಶ್ಚರ್ಯವೇ ಸಹಿ. ಯಾಕಂದ್ರೆ ಮೀನುಗಳನ್ನು ನೀವು ಸಮುದ್ರದಲ್ಲಿ ಅಥವಾ ನದಿಗಳಲ್ಲಿ ಕಾಣಬಹುದು. ಆದರೆ ಮಳೆಯ ರೂಪದಲ್ಲಿ ಆಕಾಶದಿಂದ ಕೆಳಗೆ ಬೀಳುತ್ತವೆ ಅಂದರೆ ಯಾರಿಗೂ ನಂಬಲು ಸಾಧ್ಯವೇ ಇಲ್ಲ. ಆದರೆ ನೀವು ನಂಬಲೇಬೇಕಾದಂತಹ ಒಂದು ಪ್ರಾಕೃತಿಕ ವಿಸ್ಮಯ ಈಗ ನಿಮಗೆ ಹೇಳಕ್ಕೆ ಹೋಗ್ತಾ ಇದ್ದೀನಿ. ಹೌದು, ಇಂಥದೊಂದು ಮೀನಿನ ಮಳೆಯ ಘಟನೆ ಮೆಕ್ಸಿಕೋ ದೇಶದ ಆರ್ಡರ್ಸ್ ಎಂಬ ಪಟ್ಟಣದಲ್ಲಿ ಪ್ರತಿ ವರ್ಷ ಆಗಸ್ಟ್ ತಿಂಗಳ ಮಧ್ಯಭಾಗದಲ್ಲಿ 2 ದಿನ ಸತತವಾಗಿ ಮಳೆಯಾಗುತ್ತದೆ. ಇಂತಹದೊಂದು ಪ್ರಾಕೃತಿಕ ವಿಸ್ಮಯ ಸುಮಾರು 106 ವರ್ಷಗಳಿಂದ ಇಲ್ಲಿ ಸತತವಾಗಿ ನಡೆದುಕೊಂಡು ಬರುತ್ತಾನೇ ಇದೆ. ಹೌದು, ಇಂತಹ ಒಂದು ಅದ್ಭುತ ಪ್ರಕೃತಿಯ ವಿಸ್ಮಯಕ್ಕೆ ಒಂದು ಆಶ್ಚರ್ಯಕರ ವಿಜ್ಞಾನ ಕೂಡ ಕಾರಣವಿದೆ. ಅದೇನೆಂದರೆ, ಮೆಕ್ಸಿಕೋ ದೇಶದಲ್ಲಿ ಆಗಸ್ಟ್ ತಿಂಗಳಲ್ಲಿ ಪ್ರತಿ ವರ್ಷ ಇಲ್ಲಿ ಕೆಲವು ಬಿರುಗಾಳಿಗಳು, ಸುಂಟರಗಾಳಿಗಳು ಸಮುದ್ರದಲ್ಲಿ ಉದ್ಭವಿಸುತ್ತವೆ. ಹೀಗೆ ಸಮುದ್ರದ ಮಧ್ಯದಲ್ಲಿ ಸುಂಟರಗಾಳಿ ಬೀಸಿದಾಗ ಆ ಗಾಳಿಯಲ್ಲಿ ಚಿಕ್ಕ ಚಿಕ್ಕ ಮೀನುಗಳು, ಕಪ್ಪೆಗಳು ಹಾಗೂ ಸಮುದ್ರದ ಹಲವಾರು ಪ್ರಾಣಿಗಳು ಸುಂಟರಗಾಳಿಯ ಸುಳಿಯಲ್ಲಿ ಸಿಕ್ಕಿಕೊಳ್ಳುತ್ತವೆ. ಹೀಗೆ ಆ ಗಾಳಿ ಸಮುದ್ರದಿಂದ ಭೂಮಿ ಕಡೆ ಚಲಿಸುತ್ತದೆ. ಆ ಸಂದರ್ಭದಲ್ಲಿ ಸುಂಟರ ಗಾಳಿಯೊಂದಿಗೆ ನೀರು ಹಾಗೂ ಮೀನುಗಳು ಹಾಗೂ ಹಲವಾರು ಜಲಪ್ರಾಣಿಗಳು ಅದರ ಜೊತೆ ಸಾಗುತ್ತವೆ. ಯಾವಾಗ ಈ ಸುಂಟರ ಗಾಳಿಯ ವೇಗ, ಒತ್ತಡ ಕಡಿಮೆ ಆಗುತ್ತದೆಯೋ ಆಗ ಸುಂಟರ ಗಾಳಿ ತಾನು ತನ್ನ ಸುಳಿಯಲ್ಲಿ ಇಟ್ಟುಕೊಂಡಂತಹ ಸಮುದ್ರದ ಹಲವಾರು ಪ್ರಾಣಿಗಳನ್ನ, ಮೀನುಗಳನ್ನ ತನ್ನ ಹತೋಟಿಯಲ್ಲಿ ಇಟ್ಟುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಹಾಗೂ ಆ ಭಾರವನ್ನು ಕೂಡ ಎತ್ತಲು ಆ ಗಾಳಿಗೆ ಸಾಧ್ಯವಾಗುವುದಿಲ್ಲ. ಆ ಸಂದರ್ಭದಲ್ಲಿ ಆ ಗಾಳಿಯ ಒತ್ತಡ ಕಡಿಮೆಯಾಗಿ ಅದರಲ್ಲಿದ್ದಂತಹ ಹಲವಾರು ಜೀವಜಂತುಗಳು, ಮೀನುಗಳು ಸಮೀಪದಲ್ಲಿರುವ ಭೂಮಿಯ ಮೇಲೆ ಬೀಳಲು ಪ್ರಾರಂಭಿಸುತ್ತವೆ. ಇದೇ ಕಾರಣ ಮೆಕ್ಸಿಕೋ ದೇಶದ ಈ ನಗರದಲ್ಲಿ ಪ್ರತಿ ವರ್ಷ ಸಮುದ್ರದಲ್ಲಿ ಉಂಟಾಗುವ ಸುಂಟರ ಗಾಳಿಯಿಂದ ಅಲ್ಲಿ ಈ ರೀತಿ ಮೀನಿನ ಮಳೆ ಪ್ರಾರಂಭವಾಗುತ್ತದೆ. ಇದು ಆಗಸ್ಟ್ ತಿಂಗಳ ಮಧ್ಯಭಾಗದಲ್ಲಿ 2 ದಿನ ಸತತವಾಗಿ ಬೀಳುತ್ತದೆ ಅಂದರೆ ನೀವು ನಂಬಲೇಬೇಕು. ಎಂತಹ ಅದ್ಭುತವಾದ ಪ್ರಕೃತಿಯ ವಿಸ್ಮಯ ಇದಾಗಿದೆ ನೋಡಿ ಸ್ನೇಹಿತರೆ. ಈ ಸಂದರ್ಭದಲ್ಲಿ ಅಲ್ಲಿನ ಜನರಿಗೆ ಒಂದು ಮೀನಿನ ಹಬ್ಬ ಇದ್ದ ಹಾಗೆ. ಇದನ್ನು ಅಲ್ಲಿ ಫಿಶ್ ರೈನ್ ಫೆಸ್ಟಿವಲ್ ಅಂತ ಕೂಡ ಕರೆಯುತ್ತಾರೆ. ಈ ಸಂದರ್ಭದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಮೀನಿನ ಅಡುಗೆ ಮಾಡಲಾಗುತ್ತದೆ. ಇದು ನಿಜಕ್ಕೂ ಒಂದು ಪ್ರಾಕೃತಿಕ ಪವಾಡ ಅಥವಾ ಚಮತ್ಕಾರವೇ ಎನ್ನಬಹುದು. ಈ ಥರದ ಪ್ರಾಕೃತಿಕ ವಿಸ್ಮಯವನ್ನು ನೀವು ಇಂಡೋನೇಷ್ಯಾ, ಮಲೇಷಿಯಾದಂತಹ ದೇಶಗಳಲ್ಲೂ ಕೂಡ 5 ವರ್ಷಕ್ಕೊಮ್ಮೆ ಅಥವಾ 6 ವರ್ಷಕ್ಕೊಮ್ಮೆ ನೀವು ಕಾಣಬಹುದು. ನೀರು ನಮಗೆ ಜೀವ ಕೊಡುತ್ತದೆ. ನೀರಿಲ್ಲದೆ ಜೀವ ನಡೆಸೋಕೆ ಸಾಧ್ಯನೇ ಇಲ್ಲ. ಆದರೆ ಒಂದು ವೇಳೆ ಅದೇ ನೀರು ಘಾತಕವಾಗಿ ಕ್ಷಣಾರ್ಧದಲ್ಲಿ ಅದು ಮನುಷ್ಯನ ಕಟ್ಟಿರುವಂತಹ ಮನೆಗಳನ್ನ, ಇಡೀ ಪ್ರಕೃತಿಯನ್ನ ಧ್ವಂಸಗೊಳಿಸುತ್ತದೆ. ಅಂತಹ ಒಂದು ಉದಾಹರಣೆಯೇ 2013ರಲ್ಲಿ ಉತ್ತರಾಖಂಡದಲ್ಲಿ ಸ್ಫೋಟಗೊಂಡ ಜಲಪ್ರಳಯ.
ಈ ಜಲಪ್ರಳಯ ಉತ್ತರಾಖಂಡವನ್ನೇ ಅಲ್ಲೋಲ ಕಲ್ಲೋಲ ಮಾಡಿತ್ತು. ಕೇವಲ 3 ಗಂಟೆಯಲ್ಲಿ ಇಡೀ ಉತ್ತರಾಖಂಡವನ್ನೇ ಅದು ನುಂಗಿ ಹಾಕಿತ್ತು. ಈ ಸಂದರ್ಭದಲ್ಲಿ ಚಾರ್ಧಾಮ್ಗೆ ಹೋಗಿದ್ದಂತಹ ಲಕ್ಷಾಂತರ ಭಕ್ತರು, ಪ್ರವಾಸಿಗರು ತಮ್ಮ ಜೀವಗಳನ್ನು, ತಮ್ಮ ಸಂಬಂಧಿಕರನ್ನು ಹಾಗೂ ಕುಟುಂಬದ ಸದಸ್ಯರನ್ನು ಕಳೆದುಕೊಳ್ಳಬೇಕಾಗುವಂತಹ ಪರಿಸ್ಥಿತಿ ಉಂಟಾಗಿತ್ತು. ಇದರಲ್ಲಿ ಸಾವಿರಾರು ಮನೆಗಳು, ಹೊಲಗಳು, ಕಟ್ಟಡಗಳು ಸರ್ವನಾಶವಾಗಿ ಹೋಗಿದ್ದವು. ಅದು 13ನೇ ಜೂನ್ 2013 ಕೇದಾರನಾಥ ಸಮೀಪದಲ್ಲಿ ಒಂದು ಮೋಡ ಸ್ಫೋಟವಾಗುತ್ತದೆ. ಇದ್ದಕ್ಕಿದ್ದ ಹಾಗೆ ನೀರು ಜ್ವಾಲಾಮುಖಿ ಹಾಗೆ ಉಕ್ಕಲು ಪ್ರಾರಂಭಿಸುತ್ತದೆ. ಹೀಗೆ ಸ್ಫೋಟಗೊಂಡ ಮೋಡದ ನೀರು ತನ್ನ ಜೊತೆ ಏನು ಬರುತ್ತದೆ ಅದನ್ನು ತನ್ನ ರಭಸದಲ್ಲಿ ತೆಗೆದುಕೊಂಡು ಹೋಗುತ್ತದೆ. ಇಂತಹ ಒಂದು ಜಲಪ್ರಳಯದಲ್ಲಿ ಸಿಕ್ಕಿ ಸಾವಿರಾರು ಜನರು ತಮ್ಮ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ. ಪ್ರಕೃತಿಯ ಮುಂದೆ ಮನುಷ್ಯನ ಚಮತ್ಕಾರ ನಿಜಕ್ಕೂ ಶೂನ್ಯ. ಆದರೆ ವಿಚಿತ್ರ ಏನೆಂದರೆ ಋಷಿಕೇಶದಲ್ಲಿರುವಂಥ ಶಿವನ ಮೂರ್ತಿ ಮಾತ್ರ ಸ್ವಲ್ಪವೂ ಭಗ್ನಗೊಂಡಿರಲಿಲ್ಲ. ಅದರಂತೆಯೇ ಕೇದಾರನಾಥ ದೇವಸ್ಥಾನ ಅಕ್ಕಪಕ್ಕ ಇರುವ ಮನೆಗಳು, ಅಂಗಡಿಗಳು ಈ ಜಲಪ್ರಳಯದಲ್ಲಿ ಹರಿದುಕೊಂಡು ಹೋಗಿದ್ದವು. ಆದರೆ ದೇವರ ಚಮತ್ಕಾರ ಎನ್ನುವ ರೀತಿಯಲ್ಲಿ ಕೇದಾರನಾಥ ದೇವಸ್ಥಾನಕ್ಕೆ ಕಿಂಚಿತ್ತೂ ಕೂಡ ಘಾಸಿಯಾಗಿಲ್ಲ. ಬೆಟ್ಟದ ಮೇಲಿಂದ ಬಂದಂತಹ ಒಂದು ಬಂಡೆ ಈ ದೇವಸ್ಥಾನವನ್ನು ಸಂರಕ್ಷಿಸಿತು. ಇದನ್ನು ಈಗ ಶಿವನ ಬಂಡೆ ಎಂದೇ ಕರೆಯಲಾಗುತ್ತದೆ. ಸ್ನೇಹಿತರೆ, ಇಂತಹ ಅದ್ಭುತವಾದಂತಹ ಪ್ರಾಕೃತಿಕ ವಿಸ್ಮಯಗಳು ದಿನನಿತ್ಯ ನಮ್ಮ ಸುತ್ತಮುತ್ತ, ನಮ್ಮ ಭೂಮಿಯ ಮೇಲೆ ನಡೆಯುತ್ತಾನೆ ಇರುತ್ತವೆ. ಇಂತಹ ಅದ್ಭುತ ಪ್ರಾಕೃತಿಕ ವಿಸ್ಮಯಗಳನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸಲು ಪ್ರಯತ್ನ ಮಾಡ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಆ್ಯಂಡ್ ಯು ಟೇಕ್ ಕೇರ್.